ಹಾಯ್ ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಈಟಿಂಗ್ ಪಂಡಾ ದಟ್ ಇಸ್ ರೋಷನ್ ಪಿಂಟು ಮಾತಾಡ್ತಾ ಇದ್ದೀನಿ. ಸೊ ವೆಜ್ ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಅಫ್ಕೋರ್ಸ್ ಎಲ್ಲ ವೆಜಿಟೇರಿಯನ್ಸ್ ಕೇಳ್ತಾನೆ ಇರ್ತೀರಾ. ಸೊ ಅದಕ್ಕೋಸ್ಕರ ಇವತ್ತು ಬಂದು ಒಂದು ವೆಜಿಟೇರಿಯನ್ ಹೋಟ್ಲಿಂದ ಫುಡ್ ತರಿಸಿದ್ದೀನಿ. ಈ ರೆಸ್ಟೋರೆಂಟ್ ಯಾವುದಪ್ಪ ಅಂತಂದರೆ SPR ವೆಜ್ ರೆಸ್ಟೋರೆಂಟ್ ಅಂತ. ಸೊ ಎನಿವೆ ಈಗ ಫುಡ್ನ ತರೋಣ. ಇವತ್ತೇನು ಮ್ಯಾಜಿಕ್ ಮಾಡಲ್ಲ, ಸೊ ಫುಡ್ ಹಾಗೆ ತರ್ತೀನಿ ನಾನು. ಸೊ ಇದು ಬಂದು SPR ವೆಜ್ ರೆಸ್ಟೋರೆಂಟಿಂದ ತರಿಸಿರೋ ಫುಡ್ಡು. ಸೊ ಎಲ್ಲ ಅನ್ಪ್ಯಾಕ್ ಮಾಡೋಣ. ಓಕೆ, ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಸ್ವಲ್ಪ ಜಾಸ್ತಿ ಫುಡ್ ಇದೆ. ಇಲ್ಲಿ ರೈಸ್ ಕೊಟ್ಟಿದ್ದಾರೆ, ಇದು ಸಾಂಬಾರ್ ಇರ್ಬೋದು, ಇದು ಮೋಸ್ಟ್ಲಿ ರಸಮ್, ಇದು ಏನು ಅಂತ ಗೊತ್ತಾಗಲಿಲ್ಲ, ಅನ್ಪ್ಯಾಕ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಇದು ಬಂದು ಹಪ್ಪಳ, ಇದು ಬಂದು ಪನೀರ್ ಚಿಲ್ಲಿ ಮಂಚೂರಿಯನ್ ತರಿಸಿದೆ. ಆ್ಯಂಡ್ ಇದು ಬಂದು ವೆಜ್ ಹೈದರಾಬಾದಿ ಬಿರಿಯಾನಿ ತರಿಸಿದ್ದು. ವೆಜ್ ಬಿರಿಯಾನಿ ಎರಡು ಒಂದೇ ಸೆಂಟೆನ್ಸಲ್ಲಿ ಹೋಗಲ್ಲ, ಬಟ್ ಅಲ್ಲಿ ಮೆನು ಇದ್ದಿದೆ ಅದು ವೆಜ್ ಹೈದರಾಬಾದಿ ಬಿರಿಯಾನಿ ಅಂತ. ಸೊ ಯಾ, ಇಟ್ ಈಸ್ ವಾಟ್ ಇಟ್ ಈಸ್. ಸೊ ಇದನ್ನೆಲ್ಲ ಅನ್ಪ್ಯಾಕ್ ಮಾಡಿ ನಿಮಗೆ ಸಿಗ್ತೀನಿ. SPR ವೆಜ್ ರೆಸ್ಟೋರೆಂಟ್ದು ಫುಡ್ಡು. ಸೊ ಇಲ್ಲಿ ಏನೇನು ಆರ್ಡರ್ ಮಾಡಿದೆ ಅಂತಂದರೆ, ಒಂದು ವೆಜಿಟೇರಿಯನ್ ಮೀಲ್ಸ್, ಪ್ಲಾಂಟೇನ್ ವೆಜಿಟೇರಿಯನ್ ಮೀಲ್ಸ್ ಅಂತಂದರು. ಬಟ್ ಆ ಪ್ಲಾಂಟೇನ್ ಅಂದರೆ ಆ ಬಾಳೆ ಎಲೆ ಇಲ್ಲ. ಸೊ ಲಾಕ್ಡೌನ್ ಆಗಿದೆ, ಟೋಟಲಿ ಅಕ್ಸೆಪ್ಟಬಲ್. ಇದು ಬಂದು ಹೈದರಾಬಾದಿ ವೆಜ್ ಬಿರಿಯಾನಿ. ಆ್ಯಂಡ್ ಇದು ಬಂದು ಒಂದು ಸ್ಟಾರ್ಟರ್ ಬೇಕು ಅಂದ್ಬಿಟ್ಟು ಚಿಲ್ಲಿ ಪನೀರ್ ಮಂಚೂರಿಯನ್ ತರಿಸಿದ್ದೀನಿ. ಸೊ ಫಸ್ಟು ಸ್ಟಾರ್ಟ್ ಮಾಡೋಣ ಸ್ಟಾರ್ಟರ್ಸಿಂದ. ಪನ್ನೀರು ಟೇಸ್ಟಿಯಾಗಿ ಚೆನ್ನಾಗಿದೆ, ಬಟ್ ಲಿಟಲ್ ಬಿಟ್ ಆಫ್ ಎ ಚೂವಿ ಸೈಡ್. ಆ್ಯಂಡ್ ಇದಕ್ಕೆ ಬಂದು ಮಂಚೂರಿಯನ್ದು ಮಸಾಲ ಚೆನ್ನಾಗಿ ಕೋಟ್ ಆಗಿದೆ, ತುಂಬ ಓವರ್ ಸ್ವೀಟ್ ಇಲ್ಲ, ಲಿಮಿಟೆಡ್ ಅಮೌಂಟ್ ಆಫ್ ಸ್ಪೈಸಸ್. ಈ ಚಿಲ್ಲಿ ಸಾಸು ಮತ್ತು ಟೊಮೆಟೊ ಸಾಸು ಆ್ಯಸ್ ವೆಲ್ ಆಸ್ ಸೋಯಾ ಸಾಸ್ದು ಒಳ್ಳೆ ಫ್ಲೇವರ್ ಗೊತ್ತಾಗುತ್ತೆ ಇದರಲ್ಲಿ. ಆ್ಯಂಡ್ ಪನ್ನೀರ್ನ ಇವ್ರು ಜಸ್ಟ್ ಕಾರ್ನ್ಫ್ಲವರ್ ಹಾಕಿ ಆಯಿಲ್ನ ಡೀಪ್ ಫ್ರೈ ಮಾಡಿ ಅದಾದ ನಂತರ ಮಂಚೂರಿಯನ್ ಸಾಸಲ್ಲಿ ಟಾಸ್ ಮಾಡಿದ್ದಾರೆ. ಅಫ್ಕೋರ್ಸ್ ಇಲ್ಲಿ ಸ್ವಲ್ಪ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಇದೆ. ಜೊತೆಗೆ ತಿನ್ಬೇಕಾದ್ರೆ ಲೈಟಾಗಿ ಗಾರ್ಲಿಕ್ ಸಣ್ಣ ಸಣ್ಣ ಪೀಸಸ್ ಆಗಿ ಸಿಗುತ್ತೆ. ಪನ್ನೀರ್ ಮಂಚೂರಿಯನ್ ಓವರ್ ಆಲ್ ಟೇಸ್ಟ್ ತುಂಬ ಚೆನ್ನಾಗಿದೆ. ಎಕ್ಸೆಪ್ಟ್ ಸ್ವಲ್ಪ ಫ್ರೆಶ್ ಪನ್ನೀರ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಿಕಾಸ್ ತಿನ್ಬೇಕಾದ್ರೆ ನಿಮಗೆ ಅದು ಏನು ಹೇಳ್ತಾರೆ, ಆ ರಬ್ಬರ್ದು ಒಂಥರ ಬಿಯರ್ಡ್ ಸೌಂಡ್ ಬರುತ್ತೆ ನೋಡಿ, ಅದು ಆ ಸೌಂಡ್ ಬರ್ತಾ ಇದೆ. ಇದು ಇಟ್ಸ್ ಅ ಗುಡ್ ಪನ್ನೀರ್. ಸೊ ನೆಕ್ಸ್ಟ್ ಇಲ್ಲಿ ವೆಜ್ ಮೀಲ್ಸ್ನಲ್ಲಿ 2 ಪೂರಿ ಕೊಟ್ಟಿದ್ದಾರೆ, ಒಂಚೂರು ಕೋಸ್ ಪಲ್ಯ ಮತ್ತು ಕೋಸಂಬರಿ, ಪೂರಿಗೆ ಸ್ವಲ್ಪ ಸಾಗು, ಉಪ್ಪಿನಕಾಯಿ, ಮೊಸರು, ಸಾಬುದಾನದು ಪಾಯಸ ಕೊಟ್ಟಿದ್ದಾರೆ. ಖೀರ್ ಪಾಯಸ ಏನು ಹೇಳ್ತೀರ ಅದು ಕೊಟ್ಟಿದ್ದಾರೆ. ಸೊ ಹಪ್ಪಳ ಅಂದರೆ ನಾರ್ಮಲ್ ಆಗಿ ತಿಂತೀವಲ್ಲ ಆ ಹಪ್ಪಳ ಅಲ್ಲ, ಇದು ಬಂದು ಅಕ್ಕಿ ಹಪ್ಪಳ. ಸೊ ಇದು ಆ್ಯಕ್ಚುಲಿ ನನಗೆ ತುಂಬ ಇಷ್ಟ. ರೆಗ್ಯುಲರ್ ಹಪ್ಪಳಗಿಂತ ಈ ಹಪ್ಪಳ ನನಗೆ ತುಂಬ ಇಷ್ಟ. ಮತ್ತು ಇಲ್ಲಿ ರೈಸು, ಸೊಪ್ಪಿನ ಸಾರು ಮತ್ತು ತಿಳಿ ಸಾರು ಇದೆ. ಓ ಸಾರಿ, ಪೂರಿ ಆ್ಯಕ್ಚುಲಿ ಬಂದು 3 ಪೂರಿ ಇದೆ. ಪೂರಿ, ಸಾಗು ಬಂದು ಇದು ತರಕಾರಿ ಸಾಗು, ತಿನ್ಬೇಕಾದ್ರೆ ಒಳ್ಳೆ ಅರೋಮ ಇದೆ ಮಾತ್ರ ಇದು. ಈ ಕ್ಯಾರೆಟು, ಬೀನ್ಸು ಮತ್ತು ಸೋರೆಕಾಯಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಾಕಿದ್ದಾರೆ. ಅವ್ನು ತಿನ್ಬೇಕಾದ್ರೆ ನಿಮಗೆ ಆ ಸ್ಟಾರ್ ಅನೀಸು ಮತ್ತು ಸ್ವಂತದೆಲ್ಲ ಒಳ್ಳೆ ಗಮನ ಇದೆ ಮಾತ್ರ. ಅರೋಮಾ ಇಸ್ ಅಮೇಝಿಂಗ್, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಪೂರಿನೂ ಕೂಡ ಈ ಥರ ಒಂದು ಸ್ಮಾಲ್ ಸೈಜ್ದು 3 ಪೀಸಸ್ ಪೂರಿ ಇದೆ. ಪೂರಿ ಇಸ್ ಆಲ್ಸೋ ಲೈಕ್ ಫ್ರೆಶ್ ಆಗಿದೆ, ತುಂಬ ಸಾಫ್ಟ್ ಆಗಿದೆ, ಜಾಸ್ತಿ ಚೂವಿ ಇಲ್ಲ. ಅಲಾಂಗ್ ವಿತ್ ಈ ಸಾಗು ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಸ್ವಲ್ಪ ಕೋಸ್ ಪಲ್ಯ ಕೊಟ್ಟಿದ್ದಾರೆ, ಅದನ್ನು ಟೇಸ್ಟ್ ಮಾಡಿ ನೋಡೋಣ. ಕೋಸ್ ಪಲ್ಯದಲ್ಲಿ ಇವರು ಸಾಸಿವೆನ ಹಾಕಿದ್ದಾರೆ, ಚೆನ್ನಾಗಿ ಅದು ಎಣ್ಣೆಲಿ ಫ್ರೈ ಮಾಡಿಲ್ಲ, ಜಲ್ದಿನೇ ಹಾಕ್ಬಿಟ್ಟಿದ್ದಾರೆ. ಸೊ ಅದರಿಂದ ಅದು ಸಾಸಿವೆ ಎಣ್ಣೆಯಲ್ಲಿ ಬೆಂದಿರುತ್ತೆ ನೋಡಿ, ಆ ಥರ ಬೆಂದಿಲ್ಲ. ಸೊ ನೀವು ಸಾಸಿವೆ ಬೈಟ್ ಮಾಡಿದಾಗ ಆ ಕಹಿ ಹಾಗೆ ಗೊತ್ತಾಗುತ್ತೆ ನಿಮಗೆ. ಕೋಸ್ ಪಲ್ಯ ಟೇಸ್ಟ್ ವೈಸ್ ಇಟ್ಸ್ ಓಕೆ. ಸೊ ಇಲ್ಲಿ ಸ್ವಲ್ಪ ಕೋಸಂಬರಿನೂ ಕೂಡ ಇದೆ, ಟೇಸ್ಟ್ ಮಾಡೋಣ. ಕೋಸಂಬರಿ ತಿಂದು ತುಂಬ ದಿನ ಆಯಿತು. ಲಾಸ್ಟು ಯಾರ ಮದುವೆಗೆ ಹೋಗಿದ್ನೋ ಗೊತ್ತಿಲ್ಲ. ಆ್ಯಂಡ್ ಈವನ್ ರಾಮನವಮಿ ದಿವಸ ಕೋಸಂಬರಿ ಪಾನಕ ಎಲ್ಲ ಕೊಡ್ತಾರೆ.
2 ವರ್ಷದಿಂದ ಅದು ಕೂಡ ಸಿಕ್ಕಿಲ್ಲ. ಸೊ ಫೈನಲಿ ಕೋಸಂಬರಿ ತಿಂತಾಯಿದ್ದೀನಿ. ಕೋಸಂಬರಿ ತುಂಬ ಚೆನ್ನಾಗಿದೆ. ಆ್ಯಸ್ ಯೂಶ್ವಲ್ ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಮತ್ತು ಕ್ಯಾರೆಟ್ದು ಜೂಲಿಯನ್ಸು ಚೆನ್ನಾಗಿ ತುರಿದಾಕಿದ್ದಾರೆ. ಕೋಸಂಬರಿ ಇಸ್ ನೈಸ್. ಸೊ ನೆಕ್ಸ್ಟ್ ಇಲ್ಲಿ ಪಾಯಸ ಇದೆ, ಪಾಯಸ ಟೇಸ್ಟ್ ಮಾಡೋಣ. ಪಾಯಸ ಇದು ಆ್ಯಕ್ಚುಲಿ ಬಂದು ಸಾಬುದಾನ ಹಾಕಿದ್ದು ಆ್ಯಂಡ್ ಸಾಬುದಾನ ಹಾಕಿ ಚೆನ್ನಾಗಿ ಬೆಂದಿದೆ. ಪಾಯಸ ನೋಡೋಕೆ ತುಂಬ ಗಟ್ಟಿಯಾಗಿರುತ್ತೆ. ಈ ಮದುವೆ ಮನೆಯಲ್ಲಿ ಹಾಲೆಲ್ಲ ಹಾಕಿ ಜಾಸ್ತಿ ಶುಗರ್ ಎಲ್ಲ ಹಾಕಿ ಮಾಡ್ತಾರಲ್ಲ, ಆ ಥರ ಇಲ್ಲ. ಜಸ್ಟ್ ಇದು ಒಂಥರ ಶುಗರ್ ಸಿರಪಲ್ಲಿ ಬೇಯಿಸಿರಾಗಿದೆ. ಓಕೆ, ಈ ಪಾಯಸದಲ್ಲಿ ಈ ಸನ್ಫ್ಲವರ್ ಸೀಡ್ಸ್ ಅಂದರೆ ಸೂರ್ಯಕಾಂತಿ ಬೀಜ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಸ್ವಲ್ಪ ದ್ರಾಕ್ಷಿ ಇದೆ, 1-2 ಕಾಳು ಅಷ್ಟೇ. ಲಿಟ್ರಲಿ ಇದು ಈ ಜಾಮೂನ್ ಸಿರಪ್ ಬರುತ್ತೆ ನೋಡಿ, ಅದರಲ್ಲಿ ಬೇಯಿಸಿರೋ ಥರನೇ ಇದೆ. ಇದು ಒಂಚೂರು ನೋಡೋಕ್ಕೆ ಆ ಹಾಲ್ದು ವೈಟ್ನೆಸ್ ಇದ್ರೂ ಟೇಸ್ಟೇ ಇಲ್ಲ. ಹಾಲಿಗೆ ಫುಲ್ ನೀರು ಹಾಕ್ಬಿಟ್ಟಿದ್ದಾರೆ, ಅಥವಾ ಹಸು ಜಾಸ್ತಿ ನೀರು ಕುಡ್ದಿತ್ತು ಅನಿಸುತ್ತೆ, ಅದಕ್ಕೆ ಹಾಲು ನೀರಾಗಿದೆ. ಸೊ ನೆಕ್ಸ್ಟ್ ಇಲ್ಲಿ ಬಂದು ಹೈದರಾಬಾದಿ ವೆಜ್ ಬಿರಿಯಾನಿ. ಹೈದರಾಬಾದಿ ಬಿರಿಯಾನಿ ಅಂದರೆ ನನ್ನ ಮೈಂಡು ಚಿಕನ್ಗೆ ಹೋಗುತ್ತೆ, ಬಟ್ ಇಟ್ಸ್ ಓಕೆ. ತುಂಬ ಜನ ಹೇಳ್ತೀರಾ ವೆಜ್ ವಿಡಿಯೋ ಮಾಡಿ ಅಂತ. ವೆಜ್ ವಿಡಿಯೋ ಮಾಡಿದ್ರೆ ಜಾಸ್ತಿ ಓಡಲ್ಲ, ಲೈಕ್ ತುಂಬ ಲಾಸ್ಟಲ್ಲಿರುತ್ತೆ. ಸೊ ಆದ್ದರಿಂದ ವೆಜಿಟೇರಿಯನ್ಸ್ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಒಂದಷ್ಟು ವೆಜಿಟೇರಿಯನ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ಎನಿವೆ ಹೈದರಾಬಾದಿ ವೆಜಿಟೇರಿಯನ್ ಬಿರಿಯಾನಿ ಟೇಸ್ಟ್ ಮಾಡೋಣ. ಈ ಹೈದರಾಬಾದಿ ಚಿಕನ್ ಬಿರಿಯಾನಿನಲ್ಲಿ ಹೇಗೆ ತುಂಬ ಮಸಾಲ ಇರುತ್ತೋ ಮತ್ತು ಸ್ಪೈಸಿನೆಸ್ ಇರುತ್ತೋ, ಇದರಲ್ಲೂ ಹಾಗೆ ತುಂಬ ಮಸಾಲ ಹಾಕ್ಬಿಟ್ಟಿದ್ದಾರೆ, ಹಾಗೆ ಸ್ಪೈಸಿನೆಸ್ ಇದೆ. ಈ ಮಸಾಲ ಬೇಸಿಕಲಿ ಬಂದು ಮಿಂಟ್ ಅಂದರೆ ಪುದೀನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಇದರದೇ ಮಸಾಲ ಯೂಸ್ ಮಾಡಿರೋದು. ಬಿರಿಯಾನಿಯಲ್ಲಿ ನಿಮಗೆ ಹಸಿ ಬಟಾಣಿ, ಕ್ಯಾರೆಟು, ಕಾಲಿಫ್ಲವರ್, ಹೂಕೋಸು ಮತ್ತು ಬೀನ್ಸು ಇದೆ ಜಾಸ್ತಿ. ಆ್ಯಂಡ್ ಈ ಬಿರಿಯಾನಿನಲ್ಲಿ ನಿಮಗೆ ಜಾಸ್ತಿ ರೈಸ್ಗಿಂತ ಈ ವೆಜಿಟೇಬಲ್ಸೇ ನೋಡೋಕ್ಕೆ ಸಿಗುತ್ತೆ. ಇದು ನನಗೆ ಅಟ್ಲೀಸ್ಟ್ ಫಾರ್ ಮೀ ಪರ್ಸ್ನಲಿ ಸ್ವಲ್ಪ ಡಿಸಪಾಯಿಂಟಿಂಗ್, ಬಿಕಾಸ್ ಈ ಥರ ವೆಜಿಟೇರಿಯನ್ ಬಿರಿಯಾನಿನೇ ಆಗಿರಲಿ ಅಥವಾ ಈ ಬಾತ್ ಬರುತ್ತೆ ನೋಡಿ ಅದೇ ಆಗಿರಲಿ, ತುಂಬ ತರಕಾರಿ ಯಾರೇ ನನಗೆ ಇಷ್ಟ ಆಗಲ್ಲ. ಬಿಕಾಸ್ ನಿಮಗೆ ಆ ಫ್ಲೇವರ್ ಗೊತ್ತಾಗಬೇಕಾದ್ರೆ ನೀವು ರೈಸ್ ತಿನ್ನಬೇಕು. ಸೊ ಇದೆಲ್ಲ ತುಂಬ ವೆಜಿಟೇಬಲ್ಸ್ ಹಾಕ್ಬಿಟ್ಟಿದ್ದಾರೆ, ಸಾರ್ಟ್ ಆಫ್ ಡಿಸಪಾಯಿಂಟಿಂಗ್. ಅಟ್ಲೀಸ್ಟ್ ನನಗೆ ನೀವೇನಾದ್ರು ವೆಜಿಟೇಬಲ್ಸ್ ಜಾಸ್ತಿ ತಿಂದರೆ ದಿಸ್ ಈಸ್ ಗುಡ್ ಫಾರ್ ಯು. ಆ್ಯಂಡ್ ಇದಕ್ಕೆ ಬಂದು ಸ್ವಲ್ಪ ಬಾಸ್ಮತಿ ರೈಸು ಮತ್ತು ರೆಗ್ಯುಲರ್ ರೈಸ್ ಎರಡು ಮಿಕ್ಸ್ ಮಾಡಿದ್ದಾರೆ. ಹಾಗೆ ಸ್ವಲ್ಪ ರೈಸು ನಿಮಗೆ ಆರೆಂಜ್ ಕಲರ್ ಆ್ಯಡ್ ಮಾಡಿದ್ದಾರೆ. ಸೊ ನೋಡೋಕ್ಕೆ ಫುಲ್ಲು ಆರೆಂಜ್ ಆ್ಯಸ್ ವೆಲ್ ಆಸ್ ಸಾರ್ಟ್ ಆಫ್ ಯೆಲ್ಲೋಯಿಶ್ ರೈಸ್ ಇರುತ್ತೆ. ಸೊ ಸ್ವಲ್ಪ ಮೊಸರು ಬಜ್ಜಿ ಹಾಕ್ಕೊಳ್ತೀನಿ. ಸೊ ಇದು ಖಾರ ಇರೋದ್ರಿಂದ ಮೊಸರು ಬಜ್ಜಿ ಬೇಕೇ ಬೇಕು ನನಗೆ. ಮೊಸರು ಬಜ್ಜಿ ಹಾಕಿದ್ರೆ ಸ್ಪೈಸಿನೆಸ್ ಲೆವೆಲ್ ಕಡಿಮೆ ಆಗುತ್ತೆ, ಇಟ್ಸ್ ಗುಡ್. ಆ ವೆಜ್ ಮೀಲ್ಸ್ನ ಕಂಟಿನ್ಯೂ ಮಾಡ್ತಾ ರೈಸ್ ಇದೆ, ಸ್ವಲ್ಪ ರೈಸ್ ಹಾಕ್ಬಿಡ್ತೀನಿ. ಸೊ ರೈಸ್ಗೆ ಸ್ವಲ್ಪ ಸೊಪ್ಪು ಸಾರು ನೋಡ್ಬಿಟ್ಟು ನಮ್ಮ ಮನೇಲಿ ನಗಾಡ್ತಿದ್ದಾರೆ. ಬಿಕಾಸ್ ನಮ್ಮ ಮನೇಲಿ ಯಾವತ್ತಾರು ಸೊಪ್ಪು ಸಾರು ಮಾಡಿದ್ರೆ ನಾನು ಲಿಟ್ರಲಿ ಜಗಳ ಆಡ್ತೀನಿ. ನಾನು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನನಗೆ ಸೊಪ್ಪು ಸಾರು ತುಂಬ ಇಷ್ಟ. ಬಟ್ ಮಧ್ಯದಲ್ಲಿ ಒಂದು ಟೈಮಲ್ಲಿ ಹೇಗಾಗಿತ್ತು ಅಂತಂದರೆ ಲಿಟ್ರಲಿ ಬರೀ ಸೊಪ್ಪು ಸಾರು ತಿಂದು ಈಗ ಸೊಪ್ಪು ಸಾರು ಅಂದರೆ ಬೇಜಾರಾಗಿ ಹೋಗಿದೆ ನನಗೆ. ಬಟ್ ನೀವು ಅನ್ಬೋದು ಡೈಲಿ ಬಿರಿಯಾನಿ ತಿಂತೀಯ ಬೇಜಾರಾಗಲ್ವ ಅಂತ. ಬಿರಿಯಾನಿ ಇಸ್ ಡಿಫ್ರೆಂಟ್, ಸೊಪ್ಪು ಸಾರು ಈಸ್ ಡಿಫ್ರೆಂಟ್. ಅದು ಆ್ಯಕ್ಚುಲಿ ಬಂದು ಸೊಪ್ಪು ಬೇಳೆ. ಸೊ ನೋಡೋಕ್ಕೂ ಕೂಡ ನಮ್ಮ ಮನೇಲಿ ಹೇಗೆ ಮಾಡ್ತಾರೆ ಸೇಮ್ ಹಾಗೇ ಇದೆ. ಲೆಟ್ಸ್ ಟೇಸ್ಟ್ ಇಟ್. ಬಿರಿಯಾನಿದು ಖಾರ ಇನ್ನೂ ಹಾಗೇ ಇದೆ, ಇಲ್ಲಿ ಹೈದರಾಬಾದಿ ಬಿರಿಯಾನಿದು. ಸೊ ಎನಿವೆ ಟೇಸ್ಟ್ ಮಾಡೋಣ. ಸೊಪ್ಪು ಸಾರು ಆ್ಯಕ್ಚುಲಿ ಬಂದು ಸೇಮ್ ಹೋಮ್ ಮೇಡ್ ಸೊಪ್ಪು ಸಾರು ಥರನೇ ಇದೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ಅರೋಮಾ ಬರೋಕ್ಕೆ ಮೈ ಫೇವ್ರೆಟ್ ಸಬ್ಸಿಗೆ ಸೊಪ್ಪು. ಸೊ ಅರೋಮಾಗೆ ಅದನ್ನು ಹಾಕಿದ್ದಾರೆ. ಸೊಪ್ಪು ಸಾರು ಚೆನ್ನಾಗಿ ಥಿಕ್ಕಾಗಿ ಆ ಬೇಳೆ ಎಲ್ಲ ಒಳ್ಳೆ ಫ್ಲೇವರ್ ಇದೆ ಇದಕ್ಕೆ. ಗೋಸ್ ವೆಲ್. ಇದರಲ್ಲಿ ಬೇಸಿಕಲಿ ಬಂದು ಪಾಲಕ್ಕು ಮತ್ತು ದಂಟಿನ ಸೊಪ್ಪು ಅಂತಾರಲ್ಲ ಅದನ್ನೇ ಹಾಕಿ ಜಾಸ್ತಿ ಮಾಡಿದ್ದಾರೆ. ಅಫ್ಕೋರ್ಸ್ ಆಗಲೇ ಹೇಳ್ದಾಗೆ ಅರೋಮಾಗೆ ಸ್ವಲ್ಪ ಸಬ್ಜಿಗೆ ಸೊಪ್ಪು. ಸೊ ಲಾಸ್ಟಲ್ಲಿ ಇಲ್ಲಿ ರಸಮ್ ನೋಡೋಕ್ಕೆ ಚೆನ್ನಾಗಿ ಫುಲ್ ರೆಡ್ಡಿಶ್ ಆಗಿದೆ ಇದು ರಸಮ್. ಇದು ಆ್ಯಕ್ಚುಲಿ ಬಂದು
ಬ್ರಾಹ್ಮಿನ್ ಸ್ಟೈಲ್ ರಸಮ್ಮು, ಸ್ವಲ್ಪ ಸ್ವೀಟ್ನೆಸ್ ಇದೆ ಇದಕ್ಕೆ. ಅಫ್ಕೋರ್ಸ್ ಟೊಮೆಟೊ ರಸಮ್, ಅದಕ್ಕೆ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ. ಇದಕ್ಕೆ ಬೆಲ್ಲ ಹಾಕ್ತಾರೋ ಅಥವಾ ಸಕ್ಕರೆ ಹಾಕ್ತಾರೋ ಗೊತ್ತಿಲ್ಲ, ಬಟ್ ಸ್ವಲ್ಪ ಸ್ವೀಟ್ನೆಸ್ ಟಚ್ ಇದೆ ಇದಕ್ಕೆ. ತಿಳಿ ಸಾರು ಹೇಗಿರಬೇಕು ಆ ಥರ ಇದೆ, ಚೆನ್ನಾಗಿ ವಾಟರಿ ಕನ್ಸಿಸ್ಟೆನ್ಸಿ, ಟೊಮೆಟೊದು ಹುಳಿ ಮತ್ತು ಲೈಟಾಗಿ ಸ್ವೀಟ್ನೆಸ್ಸು ಚೆನ್ನಾಗಿದೆ. ಸೊ ಮೀಲ್ನ ಫಿನಿಶ್ ಮಾಡ್ತಾ ಇದ್ದೀನಿ. ರಸಮ್ಮು ಮತ್ತು ಸ್ವಲ್ಪ ಮೊಸರು ಹಾಕಿ, ಸ್ವಲ್ಪ ಸೊಪ್ಪು ಸಾರು, ಸ್ವಲ್ಪ ಕೋಸಿನ ಪಲ್ಯ ಮತ್ತು ಒಂದು ಪನೀರ್ ಮಂಚೂರಿಯನ್ ಎಲ್ಲ ಹಾಕಿ ಲಾಸ್ಟಲ್ಲಿ ಒಂದು ದೊಡ್ಡ ಬೈಟ್. ಅಬ್ಸಲ್ಯೂಟ್ ಡಿಲೈಟ್. ತುಂಬ ನಾನ್ ವೆಜ್ ವಿಡಿಯೋ ಮಾಡಿ ವೆಜಿಟೇರಿಯನ್ ಊಟ ಮಾಡಬೇಕಾದ್ರೆ ಒಂಥರ ಲೈಟ್ನೆಸ್ ಫೀಲ್ ಆಗುತ್ತೆ. SPR ವೆಜ್ ರೆಸ್ಟೋರೆಂಟ್ದು ಒಂದು ಒಳ್ಳೆ ಮೀಲ್ ಆಯಿತು. ಸೊ ಈ ಪೂರಿ ಮೀಲ್ ಬಂದು ಕೈಂಡ್ ಆಫ್ ಚೆನ್ನಾಗಿತ್ತು. ಸೊಪ್ಪು ಸಾರು ಟೇಸ್ಟ್ ಚೆನ್ನಾಗಿತ್ತು. ರಸಮ್ ವಾಸ್ ಆಲ್ಸೋ ಗುಡ್. ರೈಸು ಕೂಡ ತುಂಬ ಜಾಸ್ತಿ ಕ್ವಾಂಟಿಟಿ ಇದೆ. ಐ ಥಿಂಕ್ ನೀವು ಒಬ್ರಿಗೆ ಆರ್ಡರ್ ಮಾಡಿದ್ರೆ 3 ಪೂರಿ ಮತ್ತು ಇಷ್ಟು ರೈಸ್ ಡೆಫಿನೆಟ್ಲಿ ಒಬ್ಬರು ಕೈಲಂತೂ ತಿನ್ನೋಕ್ಕಾಗಲ್ಲ, ಬಿಕಾಸ್ ರೈಸ್ ಮಾತ್ರ ನೋಡಿ ಸಿಕ್ಕಾಬಟ್ಟೆ ಇದೆ ಕ್ವಾಂಟಿಟಿ. ಟೇಸ್ಟ್ ವೈಸ್ ಇಸ್ ಆಲ್ಸೋ ಗುಡ್. ಸೊ 175 ರುಪೀಸ್ಗೆ ಇದು ಮೀಲ್ ಕೈಂಡ್ ಆಫ್ ವರ್ತ್. ಆ್ಯಂಡ್ ಹೈದರಾಬಾದಿ ವೆಜ್ ಬಿರಿಯಾನಿ ವಾಸ್ ಆಲ್ಸೋ ಕೈಂಡ್ ಆಫ್ ಓಕೆ. ನನಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗಿದೆ ಏನಂದರೆ ತುಂಬ ತರಕಾರಿ ಹಾಕ್ಬಿಟ್ಟಿದ್ದಾರೆ. ಸೊ ದಟ್ ಈಸ್ ಲಿಟಲ್ ಬಿಟ್ ಆಫ್ ಡೌನ್ ಸೈಡ್. ಆ್ಯಂಡ್ ಪನೀರ್ ಮಂಚೂರಿಯನ್ ಕೂಡ ಟೇಸ್ಟ್ ಚೆನ್ನಾಗಿದೆ, ಎಕ್ಸೆಪ್ಟ್ ಪನೀರ್ ಸ್ವಲ್ಪ ಚೂವಿ. ಅಪಾರ್ಟ್ ಫ್ರಮ್ ದಟ್ ಓಕೆ, 1 ಟೈಮ್ 2 ಟೈಮ್ ಈಟೇಬಲ್ ಫುಡ್ ಇದು. ಸೊ ಇದು ಬಂದು SPR ರೆಸ್ಟೋರೆಂಟ್ದು ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ, ದಟ್ಸ್ ಓಕೆ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾನು ನಿಮಗೆ ಸಿಗ್ತೀನಿ ಹೊಸ ವೀಡಿಯೋದಲ್ಲಿ ಹೊಸ ಫುಡ್ ಜೊತೆ. ಅಂಟಿಲ್ ದೆನ್ ಸೈನಿಂಗ್ ಔಟ್ ಯುವರ್ ರೋಷನ್, ಆಲ್ಸೋ ನೋನ್ ಆಸ್ ಈಟಿಂಗ್ ಪ್ಯಾಂಡಾ. ಬಾಯ್ ಬಾಯ್.